हाय फ्रेंड्स, वेलकम टू पुष्पा होम किचन। ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಗೆ ಕ್ಲಿಕ್ ಮಾಡಿ। ನಾನು ಇವತ್ತು ನಿಮಗೆ ಪೋಹಾ ಪೊಟೇಟೋ ಫಿಂಗರ್ಸ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ। ಇದಕ್ಕೆ ಬೇಕಾಗಿರುವ ಇಂಗ್ರೆಡಿಯೆಂಟ್ಸ್ ಗಳು: ಮೈದಾ, 2 ಸ್ಮ್ಯಾಶ್ಡ್ ಪೊಟೇಟೋ, ಅವಲಕ್ಕಿ, ಬ್ಲ್ಯಾಕ್ ಪೆಪ್ಪರ್, ಚಿಲ್ಲಿ ಫ್ಲೇಕ್ಸ್, ರೆಡ್ ಚಿಲ್ಲಿ ಪೌಡರ್, ಗಾರ್ಲಿಕ್, ಕೋರಿಯಂಡರ್ ಲೀವ್ಸ್। ಒಂದು ಬೌಲ್ ಅವಲಕ್ಕಿ ತಗೊಂಡಿದ್ದೀನಿ, ಫೈನ್ ಪೌಡರ್ ಮಾಡ್ಕೊಳ್ಳಿ। ಒಂದು ಬೌಲ್ಗೆ ಕೋರಿಯಂಡರ್ ಲೀವ್ಸ್, ಚಿಲ್ಲಿ ಫ್ಲೇಕ್ಸ್, ಬ್ಲ್ಯಾಕ್ ಪೆಪ್ಪರ್, ರೆಡ್ ಚಿಲ್ಲಿ ಪೌಡರ್, ಗಾರ್ಲಿಕ್, ಮಿಕ್ಸಿ ಮಾಡ್ಕೊಂಡಿರೋ ಅವಲಕ್ಕಿ, ಪೊಟೇಟೊ, ಸ್ವಲ್ಪ ಸಾಲ್ಟು, ಇದನ್ನು ನೀರು ಹಾಕ್ಕೊಳ್ಳದೆ ಮಿಕ್ಸ್ ಮಾಡ್ಕೊಳ್ಳಿ। ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ। ನೆಕ್ಸ್ಟ್ 2 ಟೇಬಲ್ ಸ್ಪೂನ್ ಮೈದಾ ಆ್ಯಡ್ ಮಾಡಿ। ನಿಧಾನಕ್ಕೆ ನೀರಿಲ್ಲದೆ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನ ನೋಡಿ। ಎಲ್ಲ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ। ಇವಾಗ ಕೈಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಉಂಡೆ ಮಾಡ್ಕೊಳ್ಳಿ। ಈ ಥರ ಉಂಡೆ ಮಾಡಿಕೊಂಡು ಸ್ವಲ್ಪ ಮೈದಾ ಹಾಕ್ಕೊಳ್ಳಿ, ಪೌಡ್ರ್ ಹಾಕ್ಕೊಳ್ಳಿ। ಈ ಥರ ಮಾಡ್ಕೊಳ್ಳಿ। ಈಗ ನೋಡಿ, ಸಿಲಿಂಡರ್ ಶೇಪಲ್ಲಿ ಈ ಥರ ಮಾಡಿಕೊಂಡು ಈಗ ಕಟ್ ಮಾಡ್ಕೊಳ್ಳಿ। ಹೀಗೆ ನೋಡಿ, ಈ ಥರ ಮಾಡ್ಕೊಳ್ಳಿ। ಆಯಿಲ್ ಬಿಸಿ ಮಾಡ್ಕೊಳ್ಳಿ, ಮೀಡಿಯಂ ಫ್ಲೇಮಲ್ಲಿರಲಿ, ಹೈ ಫ್ಲೇಮ್ ಮಾಡ್ಕೊಬಿಡಿ। ನೋಡಿ, ಈ ಥರ ಮಾಡಿಕೊಂಡು ಗೋಲ್ಡನ್ ಬ್ರೌನ್ ಆಗೋ ತನಕ ಬೇಯಿಸ್ಕೊಳ್ಳಿ। ನೋಡಿ, ಈ ಥರ ಫ್ರೈ ಮಾಡಿಕೊಳ್ಳಿ। ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ। ಪೋಹಾ ಪೊಟೇಟೊ ಫಿಂಗರ್ಸ್ ರೆಡಿ ಆಗಿದೆ। ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನಿಮ್ಮ ಮನೇಲಿ ಟ್ರೈ ಮಾಡಿ। ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ। ಥ್ಯಾಂಕ್ ಯು ಫ್ರೆಂಡ್ಸ್।